ಶಿವಾಲಯದಲ್ಲಿರುವ ಶಿವನ ಮೂರ್ತಿಯನ್ನು ದರ್ಶನ ಮಾಡುವುದು ಅಂದರೆ ನಿಜಕ್ಕೂ ಜೀವನದಲ್ಲಿ ಯಾವುದೋ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ. ಸರ್ವಂತರ್ಯಾಮಿಯಾಗಿರುವಂತಹ ಆ ಮಹೇಶ್ವರನು ಲಿಂಗ ಸ್ವರೂಪಿಯಾಗಿ ದರ್ಶನವನ್ನು ನೀಡ್ತಾನೆ. ವೈಷ್ಣವರು ಶೈವರು ಎಂಬ ಯಾವುದೇ ಭೇದ ಭಾವವಿಲ್ಲದೆ ಇರುವವರು ಸಹ ಶಿವಾಲಯಕ್ಕೆ ಭೇಟಿ ನೀಡ್ತಾರೆ. ನಾವು ದಿನನಿತ್ಯ ಶಿವಲಿಂಗದ ಮಹಿಮೆಯನ್ನ ನೋಡ್ತಾ ಕೇಳ್ತಾ ಬರ್ತಾನೆ ಇದ್ದೀವಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ಒಂದು ವಿಭಿನ್ನವಾದ ಶಿವಲಿಂಗದ ಬಗ್ಗೆ ತಿಳಿದುಕೊಳ್ಳೋಣ. ಏನಪ್ಪ ಈ ಶಿವಲಿಂಗದ ವಿಶೇಷ ಅಂದ್ರೆ, ಈ ಶಿವಾಲಯದಲ್ಲಿ ಶಿವನನ್ನ ದರ್ಶನ ಮಾಡಿದ್ರೆ ಸಕಲ ಪಾಪಗಳು ನಾಶವಾಗುತ್ತೆ ಅನ್ನೋ ನಂಬಿಕೆ. ಮುಖ್ಯವಾಗಿ ಇಲ್ಲಿನ ಶಿವಲಿಂಗವು ಪುರುಷಾಂಗದ ಆಕಾರದಲ್ಲಿ ಇರುತ್ತೆ. ಇದು ವಿಚಿತ್ರ ಅನ್ನಿಸಿದರೂ ಇದು ಸತ್ಯ. ಇಲ್ಲಿನ ಶಿವಲಿಂಗವು ಅತ್ಯಂತ ಪುರಾತನವಾದದ್ದು. ಅಷ್ಟೇ ಅಲ್ಲ, ಇದು ಸುಮಾರು 1ನೇ ಶತಮಾನಕ್ಕೆ ಸೇರಿದ್ದು ಅಂತ ನಂಬಲಾಗುತ್ತೆ. ಈ ವಿಡಿಯೋದಲ್ಲಿ ನಾವು ಈ ವಿಚಿತ್ರವಾದ ಶಿವಲಿಂಗ ಎಲ್ಲಿದೆ, ಆ ಶಿವಲಿಂಗವು ಪುರುಷಾಂಗ ರೂಪದಲ್ಲಿ ಇರಲು ಕಾರಣವಾದರೂ ಏನು, ಈ ಶಿವಲಿಂಗದ ಮಹಿಮೆಯಾದರೂ ಏನು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ವಿಡಿಯೋ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲೂ ಕಾಣುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಈ ಶಿವಾಲಯವು ಭೂಮಿಯಿಂದ 6 ಅಡಿ ಒಳಗಿನಿಂದ ಬೆಳೆದಿದೆ. ಈ ಶಿವಾಲಯವು 1ನೇ ಶತಮಾನಕ್ಕೆ ಸೇರಿದ್ದು ಅಂತ ಪುರಾತತ್ವ ಇಲಾಖೆಯಿಂದ ತಿಳಿದು ಬಂದಿದೆ. ಪ್ರಪಂಚದಲ್ಲಿ ಎಲ್ಲಿಯೂ ಕಾಣದೇ ಇರುವಂತಹ ವಿಭಿನ್ನವಾದ ಶಿವಲಿಂಗವನ್ನು ನಾವು ಇಲ್ಲಿ ಕಾಣಬಹುದು. ಇಲ್ಲಿನ ಶಿವಲಿಂಗವು 7 ಅಡಿ ಎತ್ತರದಲ್ಲಿರುತ್ತೆ. ಮುಖ್ಯವಾಗಿ ಈ ಶಿವಲಿಂಗವು ಪುರುಷಾಂಗವನ್ನು ಹೊಂದಿರುವ ವಿಚಿತ್ರವಾದ ಲಿಂಗವಾಗಿದೆ. ಈ ದೇವಾಲಯದಲ್ಲಿರುವ ಶಿವಲಿಂಗದ ವಿಶೇಷತೆ ಏನಂದ್ರೆ, ಇಲ್ಲಿ ಕೇವಲ ಲಿಂಗವೇ ಅಲ್ಲದೆ ಶಿವನು ಮಾನವನ ವೇಷಧಾರಿಯಲ್ಲಿ ನೆಲೆಸಿದ್ದಾನೆ. ಕೈಯಲ್ಲಿ ಗೊರಣಿಯನ್ನು ಹಿಡಿದುಕೊಂಡು ಬೇಟೆಗಾರನಾಗಿ ಭಕ್ತರಿಗೆ ದರ್ಶನವನ್ನು ನೀಡ್ತಾನೆ. ಈ ದೇವಾಲಯವು ಆಂಧ್ರ ಪ್ರದೇಶ ರಾಜ್ಯದ ಗುಡಿಮಲ್ಲ ಚಿತ್ತೂರು ಮಂಡಲಕ್ಕೆ ಸೇರಿದ ಒಂದು ಗ್ರಾಮದಲ್ಲಿದೆ. ಆಂಧ್ರದ ಶತವಾಹನರ ಕಾಲದ ಪುರಾತನವಾದ ಶಿವಾಲಯ ಇದು ಅಂತ ಗುರುತಿಸಲಾಗಿದೆ. ಇದು ಕ್ರಿಸ್ತಪೂರ್ವ 2 ಅಥವಾ 3ನೇ ಶತಮಾನದಲ್ಲಿ ನಿರ್ಮಾಣವಾಗಿರಬಹುದು ಅಂತ ಲೆಕ್ಕಾಚಾರವನ್ನು ಹಾಕಲಾಗುತ್ತೆ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಮಾಹಿತಿ ಚಂದ್ರಗಿರಿಯ ಒಂದು ಮ್ಯೂಸಿಯಂನಲ್ಲಿ ಇರಿಸಿದ್ದಾರೆ. ಈ ದೇವಾಲಯವನ್ನ ಕೆಲವು ಕಾಲ ಚಂದ್ರಗಿರಿ ರಾಜರು ಅಭಿವೃದ್ಧಿಪಡಿಸಿದ್ರು. ಅದಾದ ನಂತರ ಕೆಲವು ಕಾಲ ಮುಸ್ಲಿಮರ ದಾಳಿಯಿಂದಾಗಿ ಚಂದ್ರಗಿರಿ ಸಂಸ್ಥಾನದ ಜೊತೆಗೆ ದೇವಾಲಯಗಳು ಕೂಡ ಹಾಳು ಮಾಡಿದ್ರು. ಆದರೆ ಗರ್ಭಗುಡಿಯಲ್ಲಿನ ಮೂಲ ವಿರಾಟನಿಗೆ ಮಾತ್ರ ಯಾವುದೇ ಹಾನಿ ಆಗಿಲ್ಲ. ಗುಡಿಮಲ್ಲನ ಶಿವಾಲಯದಲ್ಲಿನ ಶಿವನು ಪರಮೇಶ್ವರನಾಗಿ ಪೂಜೆಯನ್ನ ಮಾಡಿಸಿಕೊಳ್ತಾನೆ. ಇಲ್ಲಿನ ಶಿವಲಿಂಗವು ಹಲವು ವಿಶೇಷತೆಗಳನ್ನು ಹೊಂದಿದೆ. ಅದೇನೆಂದರೆ, ಶಿವಲಿಂಗವು ಭೂಮಿಯ ಕೆಳಭಾಗದಿಂದ ಆರಂಭವಾಗುತ್ತೆ. ಶಿವನು ಲಿಂಗ ರೂಪದಲ್ಲಿ ಅಂದರೆ ಮಾನವನ ರೂಪದಲ್ಲಿ ಇರುವುದು ಮತ್ತೊಂದು ವಿಶೇಷ. ಈ ಲಿಂಗವು ಕಾಪಿ ಬಣ್ಣದ ಕಲ್ಲಿನಲ್ಲಿ ಮಾಡಿರುವ ಮಾನವನ ರೂಪಿ ಲಿಂಗವಾಗಿದೆ. ಈ ಲಿಂಗವು ಸುಮಾರು 5 ಅಡಿ ಎತ್ತರ, 1 ಅಡಿ ಅಗಲವನ್ನು ಹೊಂದಿದೆ. ಇಲ್ಲಿನ ಸ್ವಾಮಿಯು ಕೈಗೆ ವಿವಿಧ ಆಭರಣಗಳು, ಸೊಂಟದಿಂದ ಕಾಲಿನವರೆಗೆ ನೇತಾಡುತ್ತಿರುವ ವಸ್ತ್ರಗಳನ್ನು ಧರಿಸಿದ್ದಾನೆ. ಲಿಂಗದ ಅಗ್ರಭಾಗ ಮತ್ತು ಕೆಳಗಿನ ಭಾಗವು ಮಾನವರು ಒಂದು ಎತ್ತರವಾದ ಸ್ತಂಭದ ಮೇಲೆ ನಿಂತಿರುವುದಾಗಿ ನಮಗೆ ಕಾಣಿಸುತ್ತೆ. ಇದು ಆದಿ ಪ್ರಾಚೀನವಾದ ಲಿಂಗ ಅಂತ ಗುರುತಿಸಲಾಗಿದೆ. ಗುಡಿಮಲ್ಲವು 2009ರವರೆಗೆ ಪುರಾವಸ್ತು ಶಾಖೆಯ ಅವಧಿಯಲ್ಲಿತ್ತು. ಅಲ್ಲಿನವರೆಗೆ ಸ್ವಾಮಿಗೆ ಯಾವುದೇ ಪೂಜೆಗಳು ನೆರವೇರ್ತಾ ಇರಲಿಲ್ಲ. ಹೀಗಾಗಿಯೇ ಪ್ರಜೆಗಳಿಗೆ ಈ ದೇವಾಲಯದ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಗುಡಿಮಲ್ಲಂ ಎಂಬ ಸ್ಥಳವು ಒಂದು ಚಿಕ್ಕವಾದ ಗ್ರಾಮವಾಗಿದೆ. ತಿರುಪತಿಯಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಶಿವಾಲಯ. ಈ ದೇವಾಲಯವನ್ನ ಪರಶುರಾಮೇಶ್ವರ ದೇವಾಲಯ ಅಂತ ಸಹ ಕರೀತಾರೆ. ಅಷ್ಟು ದೂರ ಹೋಗಿ ದರ್ಶಿಸದೇ ಇರುವವರು ಚಂದ್ರಗಿರಿ ಕೋಟೆಯಲ್ಲಿ ಅದೇ ಶಿವಲಿಂಗವನ್ನು ಹೋಲುವ ಪ್ರತಿರೂಪವನ್ನು ನಾವು ಕಾಣಬಹುದು. ಇದು ಅತ್ಯಂತ ಪುರಾತನವಾದ ಶಿವಲಿಂಗ ಅಂತ ಗುರುತಿಸಲಾಗಿದೆ. ಋಗ್ವೇದದ ಕಾಲಕ್ಕೆ ಈ ಶಿವಲಿಂಗವು ಸಂಬಂಧಿಸಿದೆ ಅಂತ ನಂಬಲಾಗಿದೆ. ಇನ್ನೊಂದು ರೀತಿಯಲ್ಲಿ ಪ್ರಾಚೀನವಾದ ಶಿವಲಿಂಗದ ಪೂಜಾ ವಿಧಾನ ಅಂತ ಹೇಳಲಾಗುತ್ತೆ. ಗರ್ಭಗುಡಿಯು ಕೂಡ ಪುಷ್ಪಾಕಾರದಲ್ಲಿದ್ದು ಗಂಭೀರವಾಗಿ ನಮಗೆ ಕಾಣುತ್ತೆ. ದೇವಾಲಯದ ಶಾಸನದ ಮೂಲಕ ಈ ಲಿಂಗವನ್ನು ಪರಮೇಶ್ವರನಾಗಿ ಕರೆಯುತ್ತಾರೆ. ಈ ಲಿಂಗದ ಸುತ್ತಲೂ ನಡೆದ ಕೆಲವು ಅನ್ವೇಷಣೆಗಳ ಪ್ರಕಾರ 2ನೇ ಶತಮಾನಕ್ಕೆ ಸೇರಿದ ಪ್ರಾಚೀನವಾದ ದೇವಾಲಯ ಅವಶೇಷಗಳು ಕೂಡ ಬೆಳಕಿಗೆ ಬಂದಿವೆ. ಉಜ್ಜಯಿನಿಯಲ್ಲಿ ದೊರೆತ ನಾಣ್ಯಗಳ ಮೇಲೆ ಇರುವ ಚಿತ್ರಗಳು ಇಲ್ಲಿನ ನಾಣ್ಯಗಳ ಮೇಲೆ ಕೂಡ ಕಾಣಬಹುದು. ಈ ಶಿವಲಿಂಗದ ಮೇಲೆ ಒಂದು ರೋಚಕವಾದ ಕಥೆಯು ಸಹ ಇದೆ. ಅದೇನೆಂದ್ರೆ, ಪುರಾಣಗಳ ಕಥೆಯ ಪ್ರಕಾರ ಪರಶುರಾಮನು ತನ್ನ ತಾಯಿಯ ಶಿರಚ್ಛೇದನ ಮಾಡಿದ ನಂತರ ಆ ದುಃಖದಿಂದ ಹೊರಬರಲು ಒಂದು ಲಿಂಗವನ್ನು ಹುಡುಕುತ್ತಾ ಹೋಗ್ತಾನೆ. ಹೀಗೆ ದಿನಗಳು ಕಳೆದ ನಂತರ ಪರಶುರಾಮನಿಗೆ ಒಂದು ಅರಣ್ಯದಲ್ಲಿ ಶಿವಲಿಂಗ ಸಿಗುತ್ತೆ. ಆ ಶಿವಲಿಂಗದ ಸಮೀಪ ಒಂದು ಕೊಳವನ್ನ ಸ್ಥಾಪನೆ ಮಾಡಿ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನ ಮಾಡ್ತಾನೆ. ಆ ಒಂದು ಕೊಳದಲ್ಲಿ ಒಂದು ಪವಿತ್ರವಾದ ದೈವಿಕ ಪುಷ್ಪವು ಸಹ ಹುಟ್ಟುತ್ತೆ. ಆ ಪುಷ್ಪದಿಂದಲೇ ಶಿವಲಿಂಗವನ್ನು ನಿತ್ಯವೂ ಪೂಜೆ ಮಾಡ್ತಾರೆ. ಆ ಪುಷ್ಪವನ್ನು ಅರಣ್ಯದಲ್ಲಿನ ಜಂತುಗಳಿಂದ ಕಾಪಾಡಲು ಪರಶುರಾಮನು ಚಿತ್ರಸೇನ ಎಂಬ ಯಕ್ಷನನ್ನ ನೇಮಕ ಮಾಡಿದ್ದಾನಂತೆ. ಅದಕ್ಕೆ ಪ್ರತಿಯಾಗಿ ಪರಶುರಾಮನು ಯಕ್ಷನಿಗೆ ದಿನನಿತ್ಯ ಒಂದು ಜೀವಿಯನ್ನ ಮತ್ತು ಆಟದ ಬೊಂಬೆಯನ್ನ ನೀಡ್ತಾನೆ. ಒಮ್ಮೆ ಪರಶುರಾಮನು ಇಲ್ಲದ ಸಮಯದಲ್ಲಿ ಚಿತ್ರಸೇನನು ಆ ಪುಷ್ಪದಿಂದ ಶಿವನ ಪೂಜೆ ಮಾಡ್ತಾನೆ. ಪರಶುರಾಮ ಮರಳಿದ ನಂತರ ಅಲ್ಲಿ ಪುಷ್ಪವನ್ನು ನೋಡ್ತಾನೆ. ಅಲ್ಲಿ ಇಲ್ಲದೇ ಇರುವುದನ್ನ ಕಂಡ ಪರಶುರಾಮನು ಅತ್ಯಂತ ಕೋಪಗೊಂಡು ಚಿತ್ರಸೇನನ ಮೇಲೆ ದಾಳಿ ಮಾಡ್ತಾನೆ.
ಆ ಯುದ್ಧವು ಸರಿಸುಮಾರು 14 ವರ್ಷಗಳ ಕಾಲ ನಡೆಯುತ್ತೆ. ಹಾಗಾಗಿಯೇ ಈ ಪ್ರದೇಶವನ್ನು ಗುಡಿಮಲ್ಲಂ ಪ್ರದೇಶ ಅಂತ ಕರೆಯುತ್ತಾರೆ. ಈ ಯುದ್ಧ ಮುಗಿಯದೆ ಹೋದದ್ದರಿಂದ ಪರಶುರಾಮನು ಪ್ರತ್ಯೇಕವಾಗಿ ತಾನು 2 ವಿಭಿನ್ನವಾದ ರೂಪಗಳನ್ನು ಧರಿಸಿ ಏಕವಾಗುತ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಇಲ್ಲಿನ ಶಿವಲಿಂಗದ ಒಂದು ಆಕಾರವು ಪರಶುರಾಮನಾಗಿ, ಮತ್ತೊಂದು ಆಕಾರವು ಬ್ರಹ್ಮಸೇನನಾಗಿ ನೆಲೆಸಿದ್ದಾನೆ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ರಹಸ್ಯವಾದ ಸನ್ನಿವೇಶವು ಪ್ರಚಾರದಲ್ಲಿ ಇದೆ. ಅದೇನೆಂದರೆ ಈ ದೇವಾಲಯದಲ್ಲಿನ ಮತ್ತೊಂದು ಅದ್ಭುತವೇನೆಂದರೆ ಉದಯಿಸುತ್ತಿರುವ ಸೂರ್ಯ ಕಿರಣಗಳು ಉತ್ತರಾಯಣ ಮತ್ತು ದಕ್ಷಿಣಾರಾಯಣ 2 ಬಾರಿ ಕಲ್ಲಿನ ಗೋಡೆಯ ಮೇಲೆ ಕೆತ್ತನೆ ಮಾಡಿರುವ ಪ್ರಧಾನವಾದ ಶಿವಲಿಂಗದ ಮೇಲೆ ಕಿರಣಗಳು ಬೀಳುತ್ತಂತೆ. ಈ ಶಿಲ್ಪವನ್ನು ಕಂಡು ತುಂಬಾ ಜನ ಚಾರಿತ್ರಕರು ಇದು ಋದ್ವೇಗ ಕಾಲದ್ದು ಅಂತ ಹೇಳಿದ್ದಾರೆ. ಸೊ ಇದು ಫ್ರೆಂಡ್ಸ್ ಪುರುಷಾಂಗವನ್ನು ಹೊಂದಿರುವ ಶಿವಲಿಂಗದ ರಹಸ್ಯ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.